ನಿಮ್ಮನ್ನು ಆಶ್ಚರ್ಯಪಡಿಸುವ 5 ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್. ನಾವು ತಿನ್ನುವ ಆಹಾರ ಬಾಯಿಯಿಂದ ಹೊಟ್ಟೆಯ ಒಳಗೆ ಹೋಗೋಕ್ಕೆ ಕೇವಲ 7 ಸೆಕೆಂಡ್ಸ್ ಮಾತ್ರ ಹಿಡಿಯುತ್ತೆ. ಆನಿಯನ್ಸ್ ಕಟ್ ಮಾಡುವಾಗ ನಮ್ಮ ಕಣ್ಣಿನಲ್ಲಿ ಕಣ್ಣೀರು ಬರುವುದಕ್ಕೆ ಕಾರಣ ಆನಿಯನ್ನಲ್ಲಿರುವಂತಹ ಸಲ್ಫ್ಯೂರಿಕ್ ಆಸಿಡ್. ಇದು ಕಣ್ಣಿನಲ್ಲಿರುವಂತಹ ತೇವಾಂಶದ ಜೊತೆ ರಿಯಾಕ್ಟ್ ಆಗಿ ಕಣ್ಣೀರು ಬರುವ ಹಾಗೆ ಮಾಡುತ್ತೆ. ಇನ್ನು ಕೆಲವು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ನಿಮ್ಮ ಮುಂದೆ ಇಡ್ತೀನಿ. ನಮ್ಮ ಚಾನಲ್ ಅನ್ನ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ನಾವು ಆಹಾರ ತಿಂದ ನಂತರ ನಿದ್ರೆ ಬರುವ ಹಾಗೆ ಆಗುತ್ತೆ. ಇದಕ್ಕೆ ಕಾರಣ ಬ್ರೈನ್ ನಲ್ಲಿರುವಂತಹ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್. ಇದು ಆಕ್ಟಿವೇಟ್ ಆಗಿ ಇನ್ಸುಲಿನ್, ಸೆರೋಟೋನಿನ್ ಅನ್ನೋ ಹಾರ್ಮೋನ್ಸ್ ರಿಲೀಸ್ ಮಾಡಿ ನಮ್ಮ ಬಾಡಿಗೆ ರಿಲ್ಯಾಕ್ಸೇಷನ್ ಅಂಡ್ ಸ್ಲೀಪ್ಲೆಸ್ ಅನ್ನೋ ಫೀಲಿಂಗ್ಸ್ ಬರುವ ಹಾಗೆ ಮಾಡುತ್ತೆ. ನಾವು ಸತ್ತ ನಂತರ ನಮ್ಮ ಹಾರ್ಟ್ ಬೀಟ್ ನಿಂತೋದ್ರೂ ನಮ್ಮ ಮೆದುಳು 3 ರಿಂದ 5 ನಿಮಿಷಗಳ ಕಾಲ ಆಕ್ಟಿವ್ ಆಗಿ ಇರುತ್ತೆ. ನಮಗೆ ಏಕೆ ಬರುತ್ತೆ ಗೊತ್ತಾ? ನಾವು ಆಹಾರವನ್ನು ಬೇಗ ತಿಂದಾಗ, ಆಹಾರವನ್ನು ತಿನ್ನುತ್ತಿರುವಾಗ ಮಾತನಾಡಿದಾಗ ಗಾಳಿ ಅನ್ನೋದು ಹೊಟ್ಟೆಯೊಳಗೆ ಸೇರುತ್ತೆ. ನಂತರ ಡೈಜೆಷನ್ ಆಗುವಾಗ ಆ ಗಾಳಿ ಬಾಯಿಯಿಂದ ಅಕ್ಕಿ ರೂಪದಲ್ಲಿ ಹೊರಗೆ ಬರುತ್ತೆ.